Thanks for informing. No, okay. Right, once again, good morning, students. Okay, so you know that we were discussing about the importance of retailing. In that importance of retailing, how retailing is very much important in the market from the manufacturer to the customers. Okay, in between various various intermediates will come, but in that the retailer will play the important role. Retailer will play the important role in the market, right? So there are various things are there where we need to concentrate. That is the selecting of the store location is also an important. Building the store brand image is also an important. Sales promotion, as I said, sales promotion is how you are going to increase the sales. Maybe you can able to increase the sales with giving the discount. Okay, or maybe you can improve the sales, that is maybe with the help of reducing the price or maybe giving the added product with the base product, right? Or maybe you can say that is the promotion activities, like for example, if you buy around 3,000, 5,000 products, then you will get a small gift voucher for that. This is how we can able to increase the sales promotion, right? Then good, then we are talking about the store management. Store management, as I said, that is also very much important, store management, because the retailing, okay, so we have told earlier, okay, earlier it was just a retailing isn't just a distribution channel, but now we are talking about retailing is a big industry. Okay, there's a huge turnover is there in the retailing industries, and there's a huge employment generation is there in the retailing industries. Okay, and huge contribution is there for the economic development. So that's the reason the retailing we are treating as very much important thing. So how important and how we can able to make this very much important. That is what we are talking about, the store management. So store management ಅಂತಂದ್ರೆ ನಾನು ಹೇಳಿದೆ ನಿಮಗೆ ಒಂದು ಕಿರಾಣಿ ಅಂಗಡಿ ಹಾಕಿದ್ರಪ್ಪ ಅಂತಂದ್ರೆ ನೀವು ಬಹಳ ಆದ್ರೆ ಒಂದು ಓನರ್ ಒಂದಿಬ್ಬರು ಹುಡುಗರು ಕೈಯಾಗಾದ್ರೂ ಸಾಕು. ಬಟ್ ಈಗ ನೀವು ಸೂಪರ್ ಮಾರ್ಕೆಟ್ ಮಾಡಿದ್ರಿ, ಓಕೆ, ಮೇ ಬಿ ನೀವು ಡಿಪಾರ್ಟ್ಮೆಂಟಲ್ ಸ್ಟೋರ್ ಮಾಡಿದ್ರಪ್ಪ ಅಂತ, ಯು ರಿಕ್ವೈರ್ ದ ಹ್ಯೂಜ್ ಪೀಪಲ್. ಯು ರಿಕ್ವೈರ್ ಆಲ್ ಕೈಂಡ್ ಆಫ್ ಪೀಪಲ್, ವೆದರ್ ಇಟ್ಸ್ ಸ್ಕಿಲ್ಡ್, ಅನ್ಸ್ಕಿಲ್ಡ್ ಅಂಡ್ ದ ಸೆಮಿ ಸ್ಕಿಲ್ಡ್ ಪೀಪಲ್. ಸೊ ಯು ರಿಕ್ವೈರ್ ಆಲ್ ಕೈಂಡ್ ಆಫ್ ಪೀಪಲ್ ಈಸ್ ರಿಕ್ವೈರ್ಡ್. ಯಾಕಂತಂದ್ರೆ ಈಗ ಸ್ಕಿಲ್ಡ್ ಪೀಪಲ್ ದಟ್ ಈಸ್ ಟು ಮ್ಯಾನೇಜ್ ದ ಅಕೌಂಟ್ಸ್, ಟು ಮ್ಯಾನೇಜ್ ದ ಇನ್ವೆಂಟ್ರಿ ಅಕೌಂಟ್, ಓಕೆ, ಟು ಫಾರ್ ದ ಪ್ರೊಕ್ಯೂರ್ಮೆಂಟ್ ಡಿಪಾರ್ಟ್ಮೆಂಟ್. ಯು ನೋ ವಾಟ್ ಯು ಮೀನ್ ಬೈ ದ ಪ್ರೊಕ್ಯೂರ್ಮೆಂಟ್? Can anyone tell what do you mean by the procurement? Yes, what do you mean by the procurement? Yes, Mr. Aditya, do you know what do you mean by the procurement? Baba Gowda, please put yourself mute. Okay, good, thank you. Yes, procurement, yes, no sir Aditya, okay, no issues. Procurement is in purchasing department. Okay, as you said yesterday, inventory means that is a stock. Okay, that is the unsold stock, what we can say, that is a inventory. Similarly, procurement means there's a purchasement department. So you know that when the angdi itappa antikore now kirani angdi hakbekadre navella name manage madte. So hingagi we don't differentiate the departments. Okay, namde kirani angdi aste ond 10 by 10 angdi irthada. So hingagi na bhal department ante navu adan segregate madangilla, amel segmentation madangilla. Alle harpeku irthada, ಅಲ್ಲೇ ಟಾಯ್ಲೆಟ್ ಸೋಪು ಇರ್ತದ, ಅಲ್ಲೇ ಬಾತ್ ಸೋಪು ಇರ್ತದ, ಅಲ್ಲೇ ಮತ್ತೇನದ ತಿನ್ನು ಸೋಪನು ಅಲ್ಲೇ ಇರ್ತದ. ಸೊ ದಿಸ್ ಇಸ್ ಹೌ ವಿ ಯೂಸ್ ಟು ಮಿಕ್ಸ್ ಇಟ್ ಅಪ್. ಓಕೆ, ಜಸ್ಟ್ ಇಮ್ಯಾಜಿನ್, ಓಕೆ, ಏನೇನು ಸ್ಯಾನಿಟರಿ ಐಟಮ್ಸ್, ಏನು ಸ್ಯಾನಿಟೈಸೇಷನ್ ಐಟಮ್ಸ್ ಏನು ಇರ್ತಾವಲ್ಲ, ಅವೆಲ್ಲ ಅಲ್ಲೇ ಇಟ್ಟು ಮಕ್ಕಳು ತಿನ್ನು ಐಟಮ್ ಇಟ್ಟಿರ್ಪ ಅಂದ್ರೆ ಹೌ ಇಟ್ ವಿಲ್ ಕನೆಕ್ಟ್. ಬಟ್ ಇಲ್ಲಿ ಹೆಂಗದ ಅಂತ ಸೂಪರ್ ಮಾರ್ಕೆಟ್ ಒಳಗೆ ದಟ್ಸ್ ಅಂಡ್ ಡಿಪಾರ್ಟ್ಮೆಂಟ್ಸ್ ವಿಲ್ ಬಿ ದೇರ್ ಫಾರ್ ದಟ್. ಓಕೆ, ಡಿಪಾರ್ಟ್ಮೆಂಟ್ಸ್ ವಿಲ್ ಬಿ ದೇರ್. Right, in a kirana shop, okay, we keep everything there only, there is no different departments. Okay, but if you go to the supermarket on the all, there are, you know that there are various departments will be there. Okay, there are various segmentations will be there.
ಸೆಗ್ಮೆಂಟೇಷನ್ ಅಂತಂದ್ರೆ ಒಂದ್ ಕಡೆ ಏನದ ಬಾತ್ ಪ್ರೊಡಕ್ಟ್ಸ್, ಒಂದ್ ಕಡೆ ಏನದ ಕಾಸ್ಮೆಟಿಕ್ ಪ್ರೊಡಕ್ಟ್ಸ್, ಒಂದ್ ಕಡೆ ಕಿರಾನಾ ಶಾಪ್ಸ್, ಒಂದ್ ಕಡೆ ಏನದ ಫುಡ್ ಗ್ರೇನ್ಸ್, ಒಂದ್ ಕಡೆ ಏನದ ಫ್ರೂಟ್ಸ್. ದಿಸ್ ಇಸ್ ಹೌ ದೇ ಯೂಸ್ ಟು ಕೀಪ್ ಇಟ್. ದಿಸ್ ಇಸ್ ಹೌ ಇಟ್ ಇಸ್ ರಿಕ್ವೈರ್ಡ್. ಸೊ ಎವ್ರಿ ಒನ್ ಇಸ್ ರಿಕ್ವೈರ್ಡ್ ಲೈಕ್ ದಿಸ್ ಸಿಸ್ಟಮೆಟಿಕ್ಲಿ. Whether they are systematic in their house or not, it doesn't matter. But they wanted the systematic because they are going to pay there. If I am paying, then I wanted what I wanted exactly. Okay, for myself, I may be anything. I may be live any kind of life. But if I am paying, then I wanted everything in a proper manner. This is how the people mindset is. ಸೊ ಏನಾಗ್ತದೆ ಇಲ್ಲಿ ಕಿರಾಣಿ ಅಂಗಡಿ ಅಂದ್ರೆ ಅಷ್ಟು ಡಿಪಾರ್ಟ್ಮೆಂಟ್ಸ್ ಬರುವುದಿಲ್ಲ, ಬಟ್ ನೀವು ಸೂಪರ್ ಮಾರ್ಕೆಟ್ ಅಂತ ಹೋಗಿ ದೇರ್ಸ್ ಅ ಬಿಲ್ಲಿಂಗ್ ಸಿಸ್ಟಮ್ ಇಸ್ ದೇರ್, ಸ್ಕಿಲ್ಡ್ ಪೀಪಲ್ ಇಸ್ ರಿಕ್ವೈರ್ಡ್, ದೇರ್ಸ್ ಅ ಪ್ರೊಕ್ಯೂರ್ಮೆಂಟ್ ದಟ್ ಇಸ್ ಪರ್ಚೇಸಿಂಗ್ ಡಿಪಾರ್ಟ್ಮೆಂಟ್, ಸ್ಕಿಲ್ಡ್ ಪೀಪಲ್ ಇಸ್ ರಿಕ್ವೈರ್ಡ್, ಇನ್ವೆಂಟ್ರಿ ಡಿಪಾರ್ಟ್ಮೆಂಟ್ ದರ್ಸ್ ಅ ಸ್ಟಾಕ್ ಮ್ಯಾನೇಜ್ಮೆಂಟ್, ಸ್ಕಿಲ್ಡ್ ಪೀಪಲ್ ಇಸ್ ರಿಕ್ವೈರ್ಡ್. ಓಕೆ, ಫ್ಲೋರ್ ಮ್ಯಾನೇಜರ್ಸ್ ಆಸ್ ಐ ಸೇಡ್ ಯೆಸ್ಟರ್ಡೇ, ಫ್ಲೋರ್ ಮ್ಯಾನೇಜರ್ಸ್ ದಟ್ ಈಸ್ ಅನ್ ಸೆಮಿ ಸ್ಕಿಲ್ಡ್ ಇಸ್ ರಿಕ್ವೈರ್ಡ್, ನಾಟ್ ದ ಹೈ ಸ್ಕಿಲ್ಡ್ ನಾಟ್ ದ ಲೋ ಸ್ಕಿಲ್. ಫಾರ್ ಎಕ್ಸಾಂಪಲ್, ನೀವು ಒಂದು ಇದಕ್ಕೆ ಹೋಗ್ತೀರಪ್ಪ, ಯಾವುದು ಪ್ಯಾಂತಲೂನಿಗೆ ಹೋಗ್ತೀರಿ, ಬೇಡ ಲೈಫ್ ಸ್ಟೈಲಿಗೆ ಹೋಗ್ತೀರಿ. ಓಕೆ, ಅಲ್ಲಿ ಹೋದ ತಕ್ಷಣ ನೀವು ಕೇಳ್ತಾರೆ, ಓಕೆ ಫಾರ್ ಎಕ್ಸಾಂಪಲ್ ರಿಲಯನ್ಸ್ ಟ್ರೆಂಡ್ಸ್, ಅಲ್ಲಿ ಕೆಳಗೆ ಹೋದ ತಕ್ಷಣ ಫಸ್ಟ್ ಲೇಡೀಸ್ ಕಂಪಾರ್ಟ್ಮೆಂಟ್ ಅದ, ಫಸ್ಟ್ ಫ್ಲೋರ್, ದಟ್ಸ್ ಅ ಗ್ರೌಂಡ್ ಫ್ಲೋರ್ ಐ ಆಮ್ ಟಾಕಿಂಗ್ ಅಬೌಟ್. ಒನ್ಸ್ ಯು ಎಂಟರ್, ಓಕೆ ದಟ್ಸ್ ಅ ಲೇಡೀಸ್ ಕಂಪಾರ್ಟ್ಮೆಂಟ್, ದಟ್ ಮೀನ್ಸ್ ಎವ್ರಿ ಚೂಡಿದಾರ್, ಓಕೆ ವೆರಿ ವೇರಿಯಸ್ ಟೈಪ್ಸ್ ಆಫ್ ಕಾಸ್ಟ್ಯೂಮ್ಸ್ ಇದೆ. ನೀವು ಅಲ್ಲಿ ಹೋಗಿ ಕೇಳ್ತೀರಿ, ಸರ್ ಜೆಂಟ್ಸ್ ಎಲ್ಲದೆ, ಸರ್ ಮ್ಯಾಲ್ ಅದ ನೋಡ್ರಿ, ಅಲ್ಲಿ ಹೇಳಿಕೊಬ್ರು ಬೇಕಲ್ಲ, ದಟ್ ಈಸ್ ವಾಟ್ ವಿ ಆರ್ ಟಾಕಿಂಗ್ ಅಬೌಟ್ ದ ಫ್ಲೋರ್ ಮ್ಯಾನೇಜರ್. ಸೊ ನೀವು ಮ್ಯಾಲ್ ಹೋಗ್ತೀರಿ, ಮ್ಯಾಲ್ ಹೋದ್ಮೇಲೆ ಜೆಂಟ್ಸ್ ಇರ್ತದೆ, ಓಕೆ ವಿಲ್ ಸೇ ದಟ್ ಸರ್ ಐ ವಾಂಟೆಡ್ ದ ಕ್ಯಾಶುವಲ್ಸ್, ಐ ವಾಂಟೆಡ್ ದ ಫಾರ್ಮಲ್ಸ್ ದ ಡ್ರೆಸ್, ಸರ್ ನಂಗೆ ಫಾರ್ಮಲ್ ಡ್ರೆಸ್ ಬೇಕಾಗ್ಯದ. ಸರ್ ಫಾರ್ಮಲ್ಸ್ ಇಲ್ಲಿಲ್ರಿ, ನೆಕ್ಸ್ಟ್ ಫ್ಲೋರ್ನಾಗದ ನೋಡ್ರಿ, ಬೇಡ ಅದೇ ಫ್ಲೋರ್ನಾಗ ಇರ್ತದೆ, ಸರ್ ಅಲ್ಲಿ ಕಾರ್ನರ್ನಾಗದ ನೋಡ್ರಿ. ಸಿ ಸಮ್ ಒನ್ ಈಸ್ ರಿಕ್ವೈರ್ಡ್ ಟು ಅಸಿಸ್ಟ್ ಫಾರ್ ದ ಕಸ್ಟಮರ್ಸ್, ಸೊ ವೇರ್ ದೇ ಕ್ಯಾನ್ ಗೋ ಇಮಿಡಿಯೇಟ್ಲಿ ಅಂಡ್ ಪಿಕ್ ಅಪ್ ದ ಪ್ರೊಡಕ್ಟ್ಸ್ ಅಂಡ್ ದೇ ಕ್ಯಾನ್ ಪೇ ಇಟ್, ಬಿಕಾಸ್ ನೌ ಡೇಸ್ ಪೀಪಲ್ ಡೋಂಟ್ ಹ್ಯಾವ್ ಟೈಮ್ ಟು ಸ್ಪೆಂಡ್ ಫಾರ್ ದಟ್. ಓಕೆ, ಟು ಸೆಲೆಕ್ಟ್ ಫಾರ್ ದ ಅಪೇರಲ್ಸ್, ಓಕೆ ಪೀಪಲ್ ಡೋಂಟ್ ಹ್ಯಾವ್ ಟೈಮ್ ನೌ ಡೇಸ್. ಸೊ ದಟ್ಸ್ ದ ರೀಸನ್, ಯು ನೋ ದಟ್ ಟು ರೆಡ್ಯೂಸ್ ದ ಟೈಮಿಂಗ್ ಆಫ್ ದ ಕಸ್ಟಮರ್ಸ್, ದೇ ಹ್ಯಾವ್ ಪುಟ್ ದ ಮಷಿನ್ ಕಾಲ್ಡ್ ಕಿಯೋಸ್ಕ್ ಮಷಿನ್. ಹೋಪ್ ಯು ನೋ ದಟ್. Anyone can reply in the message quickly, what do you mean by this kiosk machine? Kiosk, what do you mean by that? It will give the information, sir. Sorry? It will give the information about their product. Yeah, exactly, exactly. Okay, it gives the information about the product. Sorry? It will keep on supermarket and all. Yeah, yeah. Where it will use the supermarket. Keep it in the supermarkets and departmental store. They used to keep it. Good. So this is what the kiosk machine means. It gives the information about the product. ಈಗ ನೀವು ರಿಲಯನ್ಸ್ ಟ್ರೆಂಡ್ಸ್ಗೆ ಹೋದ್ರೆ ಅಂತಕೋರಿ, ಈಗ ಅದನ್ನ ಇನ್ನೂ ಕಸ್ಟಮರ್ಸ್ ಟೈಮ್ ಉಳಿಸ್ಲಿಕ್ಕೆ ಅವ್ರು ಏನ್ ಮಾಡ್ಲಿಕ್ಕೆ ಇದ್ದಾರೆ, ದೇ ಹ್ಯಾವ್ ಪುಟ್ ದ ಮಷಿನ್. ಸೊ ಈಗ ಫಾರ್ ಎಕ್ಸಾಂಪಲ್, ನೀವು ಅಲ್ಲಿ ಹೋಗ್ತೀರಿ, ಅಲ್ಲಿ ಏನ್ ಸ್ಟಾಕ್ ಅದ ನೀವು ಅಡ್ಡಾಡ್ ನೋಡೋದು ಬೇಕಾಗಿಲ್ಲ, ನೀವು ಅಲ್ಲೇ ನೋಡಿದ್ರೆ ಹಾ ಏನ್. ಫಾರ್ ಎಕ್ಸಾಂಪಲ್, ನನಗೆ ಈಗ ಒಂದು ಶರ್ಟ್ ಬೇಕಾಗಿತ್ತು, ಫಾರ್ಮಲ್ ಶರ್ಟ್ ಬೇಕಾಗಿದೆ. ಸೊ ವಾಟ್ ಇಸ್ ಮೈ ಸೈಜ್? ದಟ್ಸ್ ಅ 42. ಓಕೆ, ಐ ಗೋ ಅಂಡ್ ಐ ಟೆಲ್ ದಟ್ಸ್ ಅ ಫಾರ್ಮಲ್ ಶರ್ಟ್, ಓಕೆ ಸೈಜ್ ಇಸ್ 42 ಅಂಡ್ ಬ್ರ್ಯಾಂಡ್ ಈಸ್ ಐ ರಿಕ್ವೈರ್ ದ ಜಾನ್ ಪ್ಲೇಯರ್. ಓಕೆ, ಐ ರಿಕ್ವೈರ್ ದ ಜಾನ್ ಪ್ಲೇಯರ್ ಶರ್ಟ್. ದೆನ್ ಇಟ್ ಶೋಸ್ ಇನ್ ಜಾನ್ ಪ್ಲೇಯರ್ 42 ಸೈಜ್, ವಾಟ್ ಆಲ್ ದ ಶರ್ಟ್ಸ್ ಆರ್ ದೇ, ಅಂಡ್ ಯು ಕ್ಯಾನ್ ಗಿವ್ ದ ರೇಂಜ್ ಆಲ್ಸೋ, ದ ಪ್ರೈಸ್ ರೇಂಜ್. Okay, I wanted the shirt minimum within 500 rupees or maybe 500 to 1000 rupees or maybe up to 1400, whatever it may be. If you give the range, it will give immediately. Okay, what all the stocks are there in the store. So you can click any one, whatever you wanted in that. So immediately you can show it to the floor manager. They know everything. The barcodes will be there. There's a codes will be there where it is kept. So immediately they can go and pick it up. Immediately they can go and pick it up and they will give you. So again, they call Sittu. That is okay, John player. Okay, that is range and whatever the colors you can say. Okay, you can see it in the system. So immediately you can ask them to pick up this product, then they will give you. This is how I'm talking about. This is how the service is there. So we require a lot of people. So that's the reason we are generating the employment in the retailing. The huge employment is required. As I said, it is working. It is a tight working schedule of 24/7.
ಓಕೆ ರಿಟೈಲಿಂಗ್ ಅನ್ನೋದು ಮೊದಲಿನ ಹಂಗೆ ಇಲ್ಲ, ಈಗ ಹಂಗಿದೆ ಅಂತ 24 ತಾಸಕ್ಕೆ ಕೆಲಸ ಮಾಡುವಂತ ಒಂದು ವೃತ್ತಿ ಅದ ಅದು. ಓಕೆ, ದಟ್ ಈಸ್ ಅ ಪ್ರೊಫೆಷನ್ ವೇರ್ 24 hours ದೇ ಆರ್ ವರ್ಕಿಂಗ್ 24/7. That means you know that even including Sunday, you know that Sunday is the most traffic place. Okay, there's the most traffic place where you can attract the customers, right? That is what the store management is required. Then supply chain management is also very much important. You know that we used to say that supply chain management, okay, that's the JIT. Normally we used to say that that's the just in time. What do you mean by this just in time? Just in time means to understand this particular process, just in time. Okay, even the just in time process artha agbekantandre nimge gottade modala building golige concrete haktidre gottadare, that is the slab modalige ige en difference ad helak nodunu modala slab hakbekadre nav en martid modaladru igadru cement store martade adakke requirement iruvanta material cement. Okay, that is what you can say khadi metal, okay, or maybe sand, okay, water, everything we used to keep it stove, the huge quantity whatever is required for that particular building, or maybe the slab. The slab had bekadre adakke enen beku, cement beku, usuk beku, khadi beku, neer beku. Okay, so machine beku adanna grind madlikke, mix madlikke. Okay, adanna ee henga da machines hang bandav antandre ಅದನ್ನ ಅದ್ರೊಳಗೆ ಹಾಕ್ತಾರೆ, ಮಿಕ್ಸಿಂಗ್ ಆಗ್ತದೆ, ಮಿಕ್ಸಿಂಗ್ ಆದ್ಮೇಲೆ ಆಟೋಮೆಟಿಕ್ಲಿ ಅದು ಲಿಫ್ಟ್ ಆಗ್ತದೆ ಮೇಲೆ. ಗ್ರೌಂಡ್ ಫ್ಲೋರ್ನಾಗ ಅಂತಂದ್ರೆ ಈಗ ಬೇಸ್ ಫ್ಲೋರ್ ಒಳಗಂತೂ ನಾವು ಸ್ಲ್ಯಾಬ್ ಹಾಕಂಗಿಲ್ಲ, ಮೇಲೆ ಹಾಕ್ತೀವಿ ಸ್ಲ್ಯಾಬ್. ಮೇಲೆ ಹಾಕ್ಬೇಕಾದ್ರೆ ಕಂಪಲ್ಸರಿ ಲಿಫ್ಟ್ ಮಾಡಲೇಬೇಕು ನಮ್ಮ ಪ್ರಾಡಕ್ಟ್ ಅನ್ನು, ಕಾಂಕ್ರೀಟ್ ಅನ್ನ ಲಿಫ್ಟ್ ಮಾಡಲೇಬೇಕು, ರೈಟ್? ಸೊ ಈಗ ಹೆಂಗೆಲ್ಲ ಮಷಿನ್ ಬಂದವ, ನೀವು 5 ಫ್ಲೋರ್ 10 ಫ್ಲೋರ್ ಬೇಕಾದಷ್ಟು ಹೋಗ್ರಿ, ಯು ಹ್ಯಾವ್ ಅ ಮಷಿನ್ಸ್. ಸೊ ನೀವು ಬರ ಬಟನ್ ಒತ್ತಕ್ರಿ, ಆಟೋಮೆಟಿಕ್ ಸ್ವಿಂಗಿನ ಮೇಲೆ ಹೋಗ್ತದೆ, ಅಲ್ಲಿಂದ ಡಂಪ್ ಮಾಡ್ತದೆ, ಅಲ್ಲಿಂದ ನೀವೇನದ ನೀವು ಕಾಂಕ್ರೀಟ್ ಹಾಕೋಬಹುದು. ಬಟ್ ಅವಾಗ ಮೊದಲು ಹೆಂಗಿತ್ತು ಗೊತ್ತದ ನಿಮಗ, ಅವಾಗ ನೆಚ್ಚುಲ್ಕಿ ಹಚ್ಚಿದ್ರು, ಲ್ಯಾಡರ್ ಹಚ್ಚಿದ್ರು, ಸಿಡಿಯ, ರೈಟ್? ತೊ ಉಸ್ಕೆ ಊಪರ್ ಕೆಸೆ ಲೋಕ್ ಠೇರ್ ರಹತೆ, ತೊ ಇಮಿಡಿಯೇಟ್ಲಿ ದೇ ಯೂಸ್ ಟು ಪಾಸ್ ದ ಕಾಂಕ್ರೀಟ್. ಓಕೆ, ಬುಟ್ಟಿ ಒಳಗೆ ಕಾಂಕ್ರೀಟ್ ಟ್ರಾನ್ಸ್ಫರ್ ಮಾಡ್ತಿದ್ರು, ಅಲ್ಲಿ ಹೋಗ್ಬಿಡ್ತಿತ್ತು. ಸೊ ಅಂದ್ರೇನು, ಎಲ್ಲಿ ನಿಂದ್ರುವಂಗಿಲ್ಲ, ಈಗ ಬಿಡ್ರಿ ಒಂದ್ 2 ನಿಮಿಷ ನಿಂದ್ರೆ ಮಷಿನ್ ಇರ್ತದ, ಸೊ ಇಮಿಡಿಯೇಟ್ಲಿ ಫಾಸ್ಟ್ ಆಗ್ತದೆ. ಬಟ್ ಅವಾಗ ಹೆಂಗದ ಅಂತಂದ್ರೆ, ಇದು ಕೈಲಿ ಹೋಗ್ಬೇಕಂತಂದ್ರೆ ಇಟ್ ಟೇಕ್ಸ್ ಲಾಂಗ್ ಟೈಮ್, ಲೇಬರ್ಸ್ ಜಾಸ್ತಿ ಬೇಕಾಗ್ತದೆ. ನಾ ಯಾಕೆ ಇದನ್ನ ಹೇಳಿದ್ದೀನಿ, ಜಸ್ಟ್ ಇನ್ ಟೈಮ್. 2 ನಿಮಿಷ ಲೇಟ್ ಆಯ್ತಪ್ಪ ಅಂದ್ರೆ ಕಂಪ್ಲೀಟ್ ಎಲ್ಲ ಸ್ಟಾಪ್ ಆಗ್ತಿತ್ತು. ಸೊ ಅದಕ್ಕೆ ಹೆಂಗದ, ಅಲ್ಲಿ ಮಾಲ್ ಆಗಿದೆ ಅಂದ್ರೆ ಇಲ್ಲಿ ಮತ್ತೆ ಹಂಗೆ ಕಳಿಸ್ಲಿಕ್ಕೆ ಬಂದು ಬಿರ್ತಿದ್ರು, ಹಂಗೆ ಬುಟ್ಟಿ ಟ್ರಾನ್ಸ್ಫರ್ ಮಾಡ್ತಿದ್ರು. ಸೊ ದಿಸ್ ಇಸ್ ಹೌ ಅಂದ್ರೇನು, ಯಾವುದೂ ನಿಂದ್ರುವಂಗಿಲ್ಲ. ದಟ್ ಇಸ್ ದ ರೈಟ್ ಟೈಮ್, ಇಟ್ ಶುಡ್ ಬಿ ಗೆಟ್ ರೆಡಿ. ಸೊ ಸಿಮಿಲರ್ಲಿ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಇಸ್ ಆಲ್ಸೋ ಇಂಪಾರ್ಟೆಂಟ್. ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಯಾಕೆ ಹೇಳಿಕತ್ತೀನಿ ಅಂತಂದ್ರೆ, ಫ್ರಮ್ ದ ಮ್ಯಾನುಫ್ಯಾಕ್ಚರ್ ಟು ರಿಟೈಲರ್ಸ್, ಓಕೆ, ಫ್ರಮ್ ದ ರಿಟೈಲರ್ ಇಟ್ ವಿಲ್ ಗೋ ಟು ದಿ ಕಸ್ಟಮರ್ಸ್, ದಟ್ ಇಸ್ ಡಿಫ್ರೆಂಟ್. ಬಟ್ ಫ್ರಮ್ ಮ್ಯಾನುಫ್ಯಾಕ್ಚರ್ ಟು ರಿಟೈಲರ್ಸ್ ದೇ ಆರ್ ಲಾಟ್ ಆಫ್ ಚೈನ್ ಇಸ್ ದೇರ್ ಇನ್ ಬಿಟ್ವೀನ್. ಓಕೆ, ಲಾಟ್ ಆಫ್ ಚೈನ್ಸ್ ವಿಲ್ ಬಿ ದೇರ್, ಆರ್ ಲಾಟ್ ಆಫ್ ಇಂಟರ್ಮೀಡಿಯೇಟ್ಸ್ ವಿಲ್ ಬಿ ದೇರ್. ಓಕೆ, ಇಂಟರ್ಮೀಡಿಯೇಟ್ಸ್ ಅಂತ ತಿಕ್ಕೋರಿ ನೀವು, ಚೈನ್ ಅಂತ ತಿಕ್ಕೋರಿ. ಫ್ರಮ್ ಮ್ಯಾನುಫ್ಯಾಕ್ಚರ್ ಟು ರಿಟೈಲರ್ ಬರಲಿಕ್ಕೆ ತುಂಬಾ ಹಾದಿಗಳು ಅದಾವ, ತುಂಬಾ ಏನದ ಚೈನ್ಸ್ಗಳು ಅದಾವ. ಸೊ ಆ ಚೈನ್ಸ್ ಅನ್ನ ರೀಚ್ ಆಗ್ಬೇಕಾದ್ರೆ ಅದು ದ ಕನೆಕ್ಟಿವಿಟಿ ಇಸ್ ವೆರಿ ಮಚ್ ರಿಕ್ವೈರ್ಡ್. ಸೊ ಅದಕ್ಕೆ ಹೇಳಿದ್ನಲ್ಲ ನಿಮಗೆ ನಿನ್ನೆ ನಾನು, ದಟ್ಸ್ ಅ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್, ಸ್ಟಾಕ್ ಮ್ಯಾನೇಜ್ಮೆಂಟ್. ಅವ್ರು ಏನ್ ಮಾಡ್ತಾರೆ, ಚೆಕ್ ಮಾಡ್ತಾರೆ ಎಷ್ಟು ಸ್ಟಾಕ್ ಅದ, ಏನದ. ಓಕೆ, ಈ ಇಷ್ಟು ಸ್ಟಾಕ್ ಅದ ಅಂತಂತಂದ್ರೆ, ಈಗ ಒಂದು 100 ಕ್ವಾಂಟಿಟಿ ನಾವು ತರಿಸಿದ್ವಿ, 100 bags ತರಿಸಿದ್ವಿ. ಫಾರ್ ಎಕ್ಸಾಂಪಲ್ ಆಶೀರ್ವಾದ ಆಟ, ಯು ಕ್ಯಾನ್ ಸೇ ಆಶೀರ್ವಾದ ಆಟ, ವಿ ಹ್ಯಾವ್ ಎನ್ 100 bags ಇನ್ ಅವರ್ ಸ್ಟೋರ್. ಓಕೆ, ಸೊ ಎವ್ರಿ ಡೇ ಇಟ್ ಇಸ್ ಮೂವಿಂಗ್ ಫಾಸ್ಟ್. Okay, it is moving fast and it is all depends on the area, guys. Yakandre yen aagtada neevu solpa developed areas bandrappa antiko, solpa posh area daga developed area daga bandrappa antandre nim sales jaasti irutte. Yakantandra alli jana hangada antandre yaru girini hogudilri nammanga nimmanga. Ig na city age hogli bada, ig chalo chalo area daga hogri neevu nim nim oora olaga. Okay, alli yaru girini hogudilri bahala kadimi. ಎಲ್ಲಿ ಗೋಧಿ ತಂದು, ಎಲ್ಲಿ ಹಸನು ಮಾಡಿ, ಎಲ್ಲಿ ನಾವು ಬೀಸ್ಕೊಂಡ್ ಬರ್ಬೇಕ್ರಿ? ಸೀದಾ ಹೋಗುದ್ರಿ ಆಶೀರ್ವಾದ ಆಟ ಅಥವಾ ಯಾವ್ದು ಇನ್ನೊಂದು ಯಾವ್ದೋ ಒಂದು ಆಟ ಇರ್ತದ, ಅದನ್ನ ಪಿಕಪ್ ಮಾಡುದು. ಏನ್ 10 ರೂಪಾಯಿ ತುಟ್ಟ ಅದ್ರ ಚಿಂತೆ ಇಲ್ರಿ, ಯಾಕೆ ಚಿಂತೆ ಮಾಡುದು ಇದೆಲ್ಲ ಯಾವ ಹೇಳ. ದಿಸ್ ಇಸ್ ಹೌ ಐ ಟೆಲ್ ಯು, ಒನ್ ಆಫ್ ಮೈ ಫ್ರೆಂಡ್, ಓಕೆ, ಇದೇ ಹಿಂಗೆ ಬೀಸ್ಕೊಂಡ್ ಬರ್ಬೇಕಾದ್ರ ವೈಫಿಗೆ ಡಸ್ಟ್ ಅಲರ್ಜಿ ಇತ್ತು. ಒಂದ್ಸಲ ಬೀಸ್ಕೊಂಡ್ ಬಂದು
ಆ ಡಸ್ಟ್ ಅಲರ್ಜಿ ಆಗಿ ಅರೌಂಡ್ 23,000 ರೂಪಾಯಿ ದವಾಖಾನಿಗೆ ಹಾಕಿದ್ದಾರೆ ಅಂತ ಹೇಳಿ. ಸೊ ಅವತ್ತಿಂದ ಡಿಸೈಡ್ ಮಾಡಿಬಿಟ್ಟು ನೋ ಆಲ್ ದೀಸ್ ಆಕ್ಟಿವಿಟೀಸ್ ತಂದು ಬೀಸ್ಕೊಂಡು ಓಕೆ ಅದನ್ನ ಹಸನ್ ಮಾಡಿ ಅದನ್ನ ಒಯ್ದು ಬೀಸ್ಕೊಂಡ್ಬಂದು ಮತ್ತೆ ಅದನ್ನ ಸ್ಟೋರ್ ಮಾಡಬೇಕು. ಗೋಧಿ ಒಂದು 50 ಕೆಜಿ ತಂದಿರಬೇಕು, 10-10 ಕೆಜಿ ಬೀಸ್ಕೊಂಡ್ ಬರಬೇಕು, ಮತ್ತೆ ಅದಕ್ಕೊಂದಿಷ್ಟು ಜಾಗ. This is how people will think. Okay, he is a good earning person, so he will think in a different way. Whatever will get the quick, instant. Okay, they will use that. But now, hang on, some people are tradition people. Okay, and then Madhulin Sampradaya. Okay, this is beko. Hingadri, this work taste bare. Other the taste bare, ne. Either the taste bare, ne. This work now, vichar marthu. Now, toko beka saan jevi godi aadri, nir godi aadri. This nalla vichar marde. Now, adan tokon bandhu. Now, adan na. ಬೀಸ್ಕೊಂಡ್ಬಂದು ಚಪಾತಿ ಮಾಡಿದ್ರೆ ದಿಸ್ ಇಸ್ ವಾಟ್. ಸೊ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ನಾ ಹೇಳೋದು ಏನಂದ್ರೆ, ಈಗ 100 ಬ್ಯಾಗ್ಸ್ ಇರ್ತಾವ ನಿಮ್ಗೆ ಆಶೀರ್ವಾದ, ಈಗ ಫಾಸ್ಟ್ ಮೂವಿಂಗ್ ಇರ್ತಾವ, ರೆಗ್ಯುಲರ್ಲಿ ಅದು ಫಾಸ್ಟ್ ಸೆಲ್ಲಿಂಗ್ ಇರ್ತದ. ಸೊ ಅಂತದ್ರಾಗ ಒಂದು 10 ಬ್ಯಾಗ್ ಉಳ್ದು ಅಂತ ತಿಳ್ಕೊರಿ, ಅವಾಗ ಏನಾಗ್ತದ, ಸೊ ಯು ನೀಡ್ ಟು ಆರ್ಡರ್. ಆರ್ಡರ್ ಮಾಡಿದ್ಮೇಲೆ ಇಟ್ ಟೇಕ್ಸ್ ಮಿನಿಮಮ್ 10 ಡೇಸ್ ಆರ್ 6 ಡೇಸ್ ಟು ರೀಚ್. ಸೊ ದಟ್ ಈಸ್ ವಾಟ್ ವಿ ಆರ್ ಟಾಕಿಂಗ್ ಅಬೌಟ್ ದ ಸಪ್ಲೈ ಚೈನ್. ಸೊ ಇಟ್ ಶುಡ್ ಬಿ ಸಪ್ಲೈ ಫಾಸ್ಟ್, ಯು ನೀಡ್ ಟು ಕಾನ್ಸಂಟ್ರೇಟ್ ದಟ್. Please put yourself mute, guys. Whoever is talking. Baba Goda. Mute Haki. Okay. Then, providing the customer feedback. Yes. As I told yesterday in the previous class. Okay. Retailer is the main person to pass the message to the manufacturers. Okay. A retailer is the main person to pass the message to the manufacturers. ಯಾಕಂದ್ರೆ ಇವರೇ ಮೆಸೇಜ್ ಪಾಸ್ ಮಾಡಲಿಲ್ಲಪ್ಪ ಅಂತ ಮ್ಯಾನುಫ್ಯಾಕ್ಚರ್ ಗೊತ್ತಾಗಲ್ಲ ಇದ್ರೊಳಗೆ ಟೇಸ್ಟ್ ಏನ್ ಮಾಡ್ಬೇಕು, ಕ್ವಾಂಟಿಟಿ ಏನ್ ಮಾಡ್ಬೇಕು, ಕಲರ್ ಏನ್ ಮಾಡ್ಬೇಕು, ಶೇಪ್ ಏನ್ ಮಾಡ್ಬೇಕು, ಸೈಜ್ ಏನ್ ಮಾಡ್ಬೇಕು, ದೇರ್ ಆರ್ ವೇರಿಯಸ್ ಥಿಂಗ್ಸ್ ಆರ್ ದೇ ರೈಟ್. ಪ್ರೊವೈಡಿಂಗ್ ದ ಕಸ್ಟಮರ್ ಫೀಡ್ಬ್ಯಾಕ್. ದ ರಿಟೇಲರ್ ಇಸ್ ಓನ್ಲಿ ದ ಪರ್ಸನ್ ಹೂ ಗಿವ್ಸ್ ದ ಪ್ರಾಪರ್ ಫೀಡ್ಬ್ಯಾಕ್ ಟು ದಿ ಮ್ಯಾನುಫ್ಯಾಕ್ಚರ್. ಬಿಕಾಸ್ ಏನಾಗ್ತದ, ಮ್ಯಾನುಫ್ಯಾಕ್ಚರ್ ನಿಮ್ಗೆ ಗೊತ್ತದ, ಅವ್ರು ಯಾವುದೇ ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ಬೇಕಾದ್ರೆ ನಾರ್ಮಲಿ ಅವರು ಏನ್ ಮಾಡ್ತಾರೆ, ರಿಸರ್ಚ್ ಮಾಡ್ತಾರೆ, ಸರ್ವೆ ಮಾಡ್ತಾರೆ, ರಿಸರ್ಚ್ ಮಾಡ್ತಾರ, ಸರ್ವೆನು ಮಾಡ್ತಾರ. ಸರ್ವೆ ಅಂದ್ರೆ ಕಸ್ಟಮರ್ಸ್ ಗೆ ಏನ್ ಬೇಕು, ಯಾವ್ದು ಇಷ್ಟ ಅದ, ಯಾವ್ದು ಡಿಮಾಂಡ್ ಅದ, ಓಕೆ, ಅವ್ರ ಬೇಡಿಕೆ ಏನದ, ಏನ್ ಅದ್ರೊಳಗೆ ಏನೇನ್ ಕಸ್ಟಮೈಸೇಷನ್ ಬೇಕಾಗ್ಯದ, ಏನ್ ಕಲರ್ ಬೇಕಾಗ್ಯದ, ಏನ್ ಟೇಸ್ಟ್ ಬೇಕಾಗ್ಯದ, ಓಕೆ, ದಿಸ್ ಇಸ್ ಆಲ್ ದೇ ಯೂಸ್ ಟು ಡೂ. ದಟ್ ಇಸ್ ಅ ಸರ್ವೆ ಯು ಕ್ಯಾನ್ ಸೇ. ಬಟ್ ಅಪಾರ್ಟ್ ಫ್ರಮ್ ದಟ್, ದಟ್ ಇಸ್ ಓನ್ಲಿ ಒನ್ಸ್ ಆರ್ ಮೇ ಬಿ ಇಯರ್ಲಿ ಒನ್ಸ್ ಆರ್ ಟ್ವೈಸ್ ದೇ ಕ್ಯಾನ್ ಏಬಲ್ ಟು ಡೂ ಇಟ್. ಓಕೆ, ಬಟ್ ಹೆಂಗಿದೆ ಅಂದ್ರೆ ಪ್ರಾಪರ್ ನಮಗ ಕಸ್ಟಮರ್ಸ್ ಫೀಡ್ಬ್ಯಾಕ್ ಉತ್ಪಾದಕರಿಗೆ ಮುಟ್ಟಬೇಕಂತಂದ್ರ ಅದು ಬರೀ ಈ ಕಿರಾಣಿ ಅಂಗಡಿ ಮತ್ತು ಚಿಲ್ಲರೆ ವ್ಯಾಪಾರಸ್ಥರಿಂದ ಮಾತ್ರ ನಮಗ ಅದರದ್ದು ಸಿಗ್ಲಿಕ್ಕೆ ಇನ್ಫಾರ್ಮೇಶನ್ ಸಿಗ್ಲಿಕ್ಕೆ ಸಾಧ್ಯತೆ ಅದು. ರೈಟ್, ದಟ್ ಇಸ್ ಓನ್ಲಿ ವಿತ್ ದ ರಿಟೇಲರ್ಸ್ ವಿ ಕ್ಯಾನ್ ಏಬಲ್ ಟು ಕಮ್ ಟು ನೋ ದಟ್ ವಾಟ್ ಇಸ್ ಅ ಪ್ರಾಪರ್ ಫೀಡ್ಬ್ಯಾಕ್ ಫ್ರಮ್ ದ ಕಸ್ಟಮರ್ಸ್. ದಟ್ ಈಸ್ ವೆರಿ ಮಚ್ ಇಂಪಾರ್ಟೆಂಟ್. ರೈಟ್, ನೌ ಕಮಿಂಗ್ ಟು ದಿ providing the customer feedback and offer credit facility. Yes, you know that kirana shop means definitely you need to provide the credit facility. Neev udri illilla ante kore nim dandane nadidilla adraga kirani angadi helrige ulthide. Okay, ig now helthivi ig in department store la helthala igella idu professional man alli yaru udri koyilla idu madangilla eno super market hogi elrige kaka nalik kodtini anta kathana ನಡಂಗಿಲ್ಲ. ಬಟ್ ಇಲ್ಲಿ ಹೆಂಗದ, ಕಿರಾಣಿ ಶಾಪ್ ಒಳಗ ಕಂಪಲ್ಸರಿ ಉದ್ರಿ ಇರಲಿಲ್ಲ ಅಂತಂದ್ರೆ ನಿಮ್ ಕಿರಾಣಿ ಅಂಗಡಿ ನಡೀದಿಲ್ಲ. ಕ್ರೆಡಿಟ್ ಫೆಸಿಲಿಟಿ ನಾವು ಕೊಡ್ಲೇಬೇಕು. ನಾವು ನೋಡ್ರಿ ನೀವು ಹೆಂಗದ ಅಂತಂದ್ರೆ, ನಾವು ಒಂದ್ಸಲ ತಗೋತೀವಿ, ಎರಡ್ ಸಲ ತಗೋತೀವಿ, ಮೂರನೇ ಸಲ ತಗೊಳಕ್ ಹೋದಾಗ ಅಣ್ಣ 5 ರೂಪಾಯಿ ಆಮೇಲೆ ಕೊಡ್ತೀರಿ ಅಂತ ಹೇಳ್ತೀವಿ. ರೆಗ್ಯುಲರ್ ಬರ್ತೀವಲ್ಲ, ಹಿಂಗಾಗ ಒಂದು ವಹಿವಾಟು ಇರ್ತದ. ವಿ ಯೂಸ್ ಟು ವಿಸಿಟ್ ದ ಸ್ಟೋರ್ ರೆಗ್ಯುಲರ್ಲಿ ಅಂಡ್ ವಿ ಯೂಸ್ ಟು ಬೈ ದ ಪ್ರೊಡಕ್ಟ್ಸ್ ಆಫನ್ಲಿ. ಸೊ ದಟ್ಸ್ ರೀಸನ್ ವಿ ಹ್ಯಾವ್ ದಟ್ ಫ್ಲೆಕ್ಸಿಬಿಲಿಟಿ. ವಿ ಕ್ಯಾನ್ ಆಸ್ಕ್, ಅರೆ ಭಯ 5 ರೂಪಾಯಿ ಕಲ್ ದೇ ದೇಂಗೆ, ಚಲೇಗಾ, ಏ ದೇ ದೋ ಚಲೇಗಾ, ನೋ ಪ್ರಾಬ್ಲಮ್. ಅಭಿ 5 ರೂಪಾಯಿ ಗಯಾ, ಅದಕ್ಕೆ ಅಭಿ ಆಜ್ ಇಸ್ ಮಹಿನೆ ಕಾ ಮೈ ಪೂರಾ ಕಿರಾನಾ ಲೇಕೆ ಜಾತಾ ಹೂ, ಜಬ್ ಮಹಿನೆ ಕೇ ಮತಲಬ್ ಪಗಾರ ಹೋತಾ ಹೈ ನಾ, ತೋ ಆಪ್ಕೋ ದೇ ದೂಂಗಾ ಡಬ್ಬಿ. ಏ ಠೀಕ್ ಹೈ ಭಯ್ಯಾ, ನೋ ಪ್ರಾಬ್ಲಮ್. ದಿಸ್ ಇಸ್ ಹೌ ದ ಕ್ರೆಡಿಟ್ ಫೆಸಿಲಿಟಿ. ಅಂಡ್ ಯು ನೋ ದಟ್ ದೇರ್ ಇಸ್ ಅ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಮತಲಬ್ ಶೀ ಮೈ ದುಕಾನ್ ವಾಲಾ ಹೂ, ತೋ ಮೈ ಆಪ್ಕೋ ಕ್ರೆಡಿಟ್ ದೇತಾ ಹೂ, ತೋ ಮೈ ಕ್ಯಾ ಕರೂಂಗಾ, 5-10 ರೂಪಾಯಿ ಟೋಟಲ್ ಮೇ ಜಾದಾ ಹೀ ಲಗಾಂಗಾ ಮೈ, ಆಪ್ಕೋ ಪತಾ ಹೀ ನಹೀ ಚಲೇಗಾ. ಔರ್ ಅಗರ್ ಆಪ್ಕೋ ಪತಾ ಭೀ ಚಲ್ ಗಯಾ ತೋ ಆಪ್ ಕ್ಯಾ ಬೋಲೇಂಗೇ, ಚಲೇಗಾ, ಮತಲಬ್ ಕ್ರೆಡಿಟ್ ದೇಗಾ ನಾ, ತೋ ಚಲ್ ಜಾಯೇಗಾ, ನೋ ಪ್ರಾಬ್ಲಮ್. ಕ್ಯಾ ಹೈ 5-10 ರೂಪಾಯಿ ಮೇ ಕ್ಯಾ ಹೈ,
ठीक है, जब देते हैं तब सोच लेंगे. दिस इज हाउ इट गोज, दिस इज हाउ इट गोज, दैट्स अ म्यूचुअल लाइक कस्टमर्स एंड द रिटेलर्स, राइट. सो इफ यू ऑफर द क्रेडिट फैसिलिटी देन ओनली योर सेल्स विल इंक्रीज एंड यू कैन एबल टू अर्न द मोर प्रॉफिट. If you don't, you know that business, in business compulsory credit facility is required. Udri illa antadana helthivi en antare udri kelabedi chillare ittukondu vyaparakke banni haakli kashta now adanu hang helthivi antandre polite way olaga see customers are king, okay, customer are king and king doesn't bargain. ಓಕೆ ಕಸ್ಟಮರ್ ಗ್ರಾಹಕರು ಅಂದ್ರೆ ದೇವರಿದ್ದಂಗ, ಸಾರಿ ರಾಜ ಇದ್ದಂಗ, ರಾಜ ಎಂದು ವ್ಯಾಪಾರದಲ್ಲಿ ಬೇಡಿಕೆಯಲ್ಲಿ ಹಿಂದೆ ಮುಂದೆ ಮಾಡುವುದಿಲ್ಲ, ಅಂದ್ರೆ ದುಡ್ಡಿನಲ್ಲಿ ಹಿಂದೆ ಮುಂದೆ ಮಾಡುವುದಿಲ್ಲ. ದಿಸ್ ಇಸ್ ಹೌ, ದಟ್ ಈಸ್ ಹೌ ವಿ ಕ್ಯಾನ್ ಏಬಲ್ ಟು ಅಟ್ರಾಕ್ಟ್ ದ ಕಸ್ಟಮರ್ಸ್ ಅಂಡ್ ವಿ ಕ್ಯಾನ್ ಮೇಕ್ ದಮ್ ಗಾಡ್. ಎಸ್, ಅಲ್ಟಿಮೇಟ್ಲಿ ಕಸ್ಟಮರ್ಸ್ ಆರ್ ಗಾಡ್, ವಾಟ್ ಎವರ್ ದ ಬಿಸ್ನೆಸ್ ಯು ಕ್ಯಾನ್ ಟೇಕ್, ಕಸ್ಟಮರ್ಸ್ ಆರ್ ಗಾಡ್. ಓಕೆ, ಇಫ್ ದೇ ಆರ್ ನಾಟ್ ದೇರ್ ದನ್ ಡೆಫಿನೆಟ್ಲಿ ಸೇಲ್ಸ್ ಪೀಪಲ್ ಆರ್ ನಾಟ್ ದೇರ್, ರೈಟ್. Then offer the choice for the selection of the goods to the consumers. So what do you mean by that? So whatever you have choose the products, okay, we need to give some offer, we need to give some discount, we need to reduce the price. This is how the customer's psychology will be there. Na heidana namaga customers hange antara nanu heidana namaga maybe 1000 rupay 2000 rupay kot nanu shirt tagonda, maybe 10000 rupay kot nanu watch tagonda. ಆ 10,000 ರೂಪಾಯಿ ವಾಚ್ ತಗೊಂಡಿದ್ದು ನನಗೆ ಖುಷಿ ಇರುವುದಿಲ್ಲ. ಆ ವಾಚ್ ಜೊತೆ ನನಗೆ ಇನ್ನೊಂದು ಏನೋ ಒಂದು ಇನ್ಸ್ಟ್ರೂಮೆಂಟ್ ಕೊಟ್ಟಾರೆ, ದರ್ ಇಸ್ ಅ ಫಿಟ್ ಬ್ಯಾಂಡ್, ಓಕೆ, ಫಿಟ್ನೆಸ್ ಬ್ಯಾಂಡ್ ಒಂದು ಕೊಟ್ಟಾರೆ ಇದ್ರ ಜೊತೆ. ಸೊ ನನಗೆ ಅದ್ರ ಮೇಲೆ ಬಹಳ ಪ್ರೀತಿ ಅದ, ಯಾಕಂದ್ರೆ ಐ ಗಾಟ್ ಇಟ್ ಫ್ರೀಲಿ, ಐ ಗಾಟ್ ಇಟ್ ಫ್ರೀಲಿ. ಸೊ ವಾಟ್ ಎವರ್ ಐ ಹ್ಯಾವ್ ಸೆಲೆಕ್ಟೆಡ್ ದ ಪ್ರೊಡಕ್ಟ್, ಓಕೆ, ವಿತ್ ದಟ್ ಇಫ್ ಐ ಆಮ್ ಗೆಟಿಂಗ್ ಸಮಥಿಂಗ್ ಎಕ್ಸ್ಟ್ರಾ ದೆನ್ ಐ ವಿಲ್ ಬಿ ವೆರಿ ಹ್ಯಾಪಿ. Okay, and that I'll circulate. This is what. See, why we need to make the customers happy? Because we are talking about he will spread through his mouth. Hey, kya baat hai yaar? Kya mast tha? ठीक है? क्या सर्विस था? क्या प्रोडक्ट दिया है? अरे यार, मैंने सिर्फ एक वॉच खरीदा, उसके साथ उन्होंने एक फिटनेस ब्रांड बैंड दे दिया, मतलब वो भी वॉच जैसा. So it will take care of your health. Like what is a heartbeat and how many steps you are walking and what is the cholesterol, this all will tell that. That's good, man, that's good. So this is what, agar wo 10 logon ko bol diya to usme se at least 3-4 log to aa jayenge aapke paas. This is what free advertisement, this is a free advertisement. This is required in the market, this is very much required in the market, that you need to satisfy the customers ultimately. Okay, if you satisfy the customers, then definitely customers will be very huge craze about your brand, your shop and your products, right. So this is how these all things are there. So if you have any queries, you can discuss. If you have any queries, please ask the queries. I'll just take an attendance quickly. Yes, if you have any queries, please let me know. ನಡೀಲಿ ಕೆಲಸ ಫೋನ್ ಮಾಡಿದ್ದೆ. ಎಸ್, ಎನಿ ಕ್ವೆರೀಸ್ ಗೈಸ್, ಎನಿ ಡೌಟ್ಸ್? ನೋ, ಐ ನೀಡ್ ಇನ್ ವಾಯ್ಸ್ ಗೈಸ್. Good number, not bad today. I'm loving it, guys. I'm loving it. If you attend regularly with more numbers, then I'll be very happy. Okay, any queries? No doubts?
Thank you. No doubts. No doubts. No, sir. Okay. Everyone is sending a message. Great. Good. Thank you. Thanks a lot.